ಕರಿಪಪ್ಪ. ಹಾಯ್ ಹಾಯ್ ಮಾಡ್ತಾವ್ರೆ ಚಿನ್ನಿ ಮಗಳು. ಕರಿಯ ಪಪ್ಪ ಬೀಳಿಸ್ತೀಯೋ ಚಿನಿಮಾ, ಬೀಳಿಸ್ತಿದ್ದೆ. ಹೈ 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 ಅಪ್ಪ, ಬಾ ಕೆಂಪಮ್ಮ, ನನ್ನ ಅಪ್ಪಾಜಿ ನೀನು ಬಾ. ಕೆಳಗಿಳಿ ನೀನು, ಹಾಕಿ ಬೀಳಿಸ್ಬಿಡ್ತಾನೆ ನೀನು. ಬಾ ಬಾ. ಕರಿಯ ಬೀಳಿಸ್ತಿದ್ದೀಯ ಆಕಿಗೆ. ಕೂತ ನೋಡೋನು ಕೆಂಪಿ. ಕೆಂಪಮ್ಮ ಏನು ಬಗ್ಗೆ ನೋಡತ್ತಿದ್ದಿ? ಹಾಂ, ಬಾಲ ಹಿಡಿದು ಜಗ್ತೈತೆ ನೋಡಿ. ಮತ್ತು ಕರಿಯ ಹೆಂಗೆ ನೋಡ್ತಾರ ಇಬ್ಬರು? ಹಾಂ, ಚಿಚ್ಚಿ ಕೆಂಪಿ, ಬಿಸಿ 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 ಬಿಸಿ, ಕಂಪಿ ಕಂಪಿ ಕಂಪಿ, ಕೆಂಪಿ ಕೆಂಪಿ ಕೆಂಪಿ, ಮುದ್ದು ಚಿನ್ನ. ಕ್ರಿಯ ಏನು ಮಾಡತ್ತಿದ್ದೆ ಕರಿ ಪಪ್ಪ? ಅಲ್ಲಿ ಬಾಲ ಹಿಡಿದು ಜಗ್ತಿ ಏನಾದ್ರದ್ದು? ಯಪ್ಪು ಮಮ್ಮಮ್ಮ, ಹಂಗೆ ಮಾಡ್ಸೈತೆ ನೋಡೋದು. ಬಾರ ಏಯ್, ಕೆಳಗೆ ಬಾ ಅಂತೈತೆ ನೋಡೋದು. ಚಿನ್ನೆ ಕರಿಪಪ್ಪ ತೆಳಗೆ ಇಳಿಸಿದ್ ನೋಡು. ಶಾನೆ ಗುಂಡದನವ, ಬೀಳ್ತಿ ಅಂತ ತೆಳಗೆ ಇಳಿಸ್ಕೊಂಡ. ಹೌದಲ್ಲ ಪಪ್ಪ? ಕರಿಪಪ್ಪ ಕಂಪಿ ಬೀಳ್ತಾಳಂತ ತೆಳಗೆ ಇಳಿಸಿದೆ. ಮುದ್ದು ಚಿನ್ನ ಹೆಂಗೆ ಕುಂತ ನೋಡಿ ಇಬ್ಬರು ಮುದ್ದು ಚಿನ್ನಗಳು. ಮುದ್ದು ಮಾಡ್ತಾರೆ ಚಿನ್ನಿ ಮಾಮ. ಅಯ್ಯಯ್ಯಯ್ಯಯ್ಯಯ್ಯಯ್ಯೋ. ಹಾಂ, ಕರಿಪಪ್ಪ ಪ್ರೀತಿ ಮಾಡ್ತೈತದು. ಚಿನ್ನು ಕೆಂಪಿಯೇ, ಕರಿಪಪ್ಪ ನೋಡಲ್ಲ ಹೆಂಗೆ ಮಾಡ್ತಾವನೆ. ಬಿಡೋ ಕರಿ ಮಗ. ಹೊಡಿತಾಳೆ ನೋಡಿ ಕೆಂಪಿ, ಹೆಂಗೆ ಹೊಡಿತಾಳೆ. ಹೈ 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 ಹೈ. ಏಯ್ ಮಗ, ಬಿಡು ಮಗ, ಕರಿ ಮಗ. ನೋಡ ಮತ್ತೆ ಬಡಿತಾಳಕ್ಕಿ. ಬಾರ ಪಪ್ಪ ನೀನು ಅದಕ್ಕೆ. ಪಂಪಿಗೆ ಹೋಗ್ಬಾರ್ದು ನೀನು, ಬೆಳೆಯಕ್ಕೆ ಹೋಗ್ಬಾರ್ದು ಪಪ್ಪ. ಕರಿ ಪಪ್ಪ ನೀನು. ಹೆಂಗೆ ಜಾಡಿಸ್ತಾ ನೋಡು.